ಅಂತರ್ಜಲ ಅಭಿವೃದ್ಧಿಗೆ ಗ್ರಾಮಕ್ಕೊಂದು ಕೆರೆಕಟ್ಟೆ ನಿರ್ಮಾಣ 40 ವರ್ಷದಿಂದ ಪುನಶ್ಚೇತನ ಮತ್ತು ಅಭಿವೃದ್ಧಿಯೇ ಕಾರಣದ ಕೆರೆಕಟ್ಟೆ ಕೆರೆಕಟ್ಟೆಗಳ ರಕ್ಷಣೆಗೆ ಸರ್ಕಾರ ಮತ್ತು ಅಧಿಕಾರಿಗಳ ಪಾತ್ರವೇನು ಕೆರೆಯ ಏರಿಕೊಡಿ ಮತ್ತು ಕಾಲುವೆಗಳ ರಕ್ಷಣೆ ಯಾರ ಹೊಣೆ ಎಂಬುದೇ ಗ್ರಾಮೀಣ ಪ್ರದೇಶದ ರೈತರಿಗೆ ಯಕ್ಷ ಪ್ರಶ್ನೆಯಾಗಿ ಕಾಡ್ತಾ ಇದೆ ಹೌದು ಕೋಟಗೆರೆ ತಾಲೂಕು ಕಸಬಾ ಹೋಬಳಿ ಹುಲಿಕುಂಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗೌರಗನಹಳ್ಳಿ ಗ್ರಾಮದ ಪುರಾತನ ಕೆರೆಯು ಸತತ 2 ವರ್ಷಗಳಿಂದ ಭರ್ತಿಯಾಗುತ್ತಿದೆ ಕಳೆದ 4-5 ದಿನಗಳಿಂದ ಸುರಿಯುತ್ತಿರುವ ವರುಣನ ಕೃಪೆಯಿಂದ ಕೆರೆಯು ಕೋಡಿಬಿದ್ದು ರಾಜಕಾಲುವೆಯ ಏರಿಯು ಹೊಡೆದು 25 ಕ್ಕೂ ಅಧಿಕ ರೈತರ 40 ಎಕರೆ ಕೃಷಿ ಜಮೀನು ಜಲಾವೃತವಾಗಿದೆ ಗೌರಗನಹಳ್ಳಿ ಅಕ್ಕಪಕ್ಕ ನೂರಾರು ರೈತರ ಜೀವನಾಡಿ ಆಗಿರುವ ಕೆರೆಯು ತುಂಬಿರುವ ಪರಿಣಾಮ ಕೊಳವೆ ಬಾವಿಗಳ ಅಂತರ್ಜಲ ಮಟ್ಟ ಏರಿಕೆಯಾಗಿ ಜಾನುವಾರು ಮತ್ತು ಪ್ರಾಣಿ ಪಕ್ಷಿಗಳಿಗೆ ನೀರಿನ ಅನುಕೂಲ ಕಲ್ಪಿಸಿದೆ ಕೆರೆಯ ಆವರಣದಲ್ಲಿ ಸೀಮೆ ಜಾಲಿಯ ಮರಗಳು ಬೆಳೆದು ನಿಂತಿವೆ ಕೆರೆಯ ಏರಿಯಲ್ಲಿ ಜಂಗಲ್ ಬೆಳೆದು ದಾರಿಯೇ ಕಣೆಯಾಗಿ ಕೋಡಿಯು ಸಹ ಶೀತಲವಾಗಿದೆ ಅದರ ಜೊತೆಯಲ್ಲಿ ಈಗ ರಾಜಕಾಲುವೆ ಹೊಡೆದು ರೈತರಿಗೆ ಸಮಸ್ಯೆ ಎದುರಾಗಿದೆ ಇನ್ನು ಗೌರಗನಹಳ್ಳಿ ಗ್ರಾಮದ ರೈತ ಅಂಜನಾ ಮೂರ್ತಿ ಮಾತನಾಡಿ ರಾಜಕಾಲುವೆ ಮತ್ತು ಕೆರೆಯ ಏರಿಯು ಅಭಿವೃದ್ಧಿ ಕಾಣದೇ ರೈತರಿಗೆ ಸಮಸ್ಯೆಯಾಗಿದೆ ಮಳೆರಾಯನ ಆರ್ಭಟದಿಂದ ರಾಜಕಾಲುವೆ ಹೊಡೆದು ಕೆರೆಯ ನೀರೆಲ್ಲ ರೈತರ ಕೃಷಿ ಜಮೀನಿಗೆ ಹರಿಯುತ್ತಿದೆ ಕಂದಾಯ ಮತ್ತು ಗ್ರಾಮ ಪಂಚಾಯಿತಿ ರಾಜಕಾಲುವೆ ದುರಸ್ತಿಗೊಳಿಸಿ ತಕ್ಷಣ ರೈತರ ನೆರವಿಗೆ ಬರಬೇಕಿದೆ ಎಂದು ಆಗ್ರಹ ಮಾಡಿದರು ಕೆರೆ ಕೊಡಿ ನೀರು ಇಲ್ಲಿ ಯಾವತ್ತೂ ಆರ್ಚಿಯಿಂದಲೂ ಇಲ್ಲಿ ಹರ್ಕೊಂಡಿರಲಿಲ್ಲ ನಾನು ಹುಟ್ಟದಾಗಿಂದ ಈಗ ಹಳ್ಳ ಹರ್ಕೊಂಡಿದ್ದೆ ನೋಡಿರಲಿಲ್ಲ ಈಗ ಹಳ್ಳ ಹರ್ಕೊಂಡ್ಬಿಟ್ಟು ಜಮೀನು ನೋಡಕ್ಕೆ ನುಗ್ಗಿಬಿಟ್ಟು ನನಗೆ ಒಬ್ಬನಿಗೆ ತೊಂದರೆ ಆಗೋದಲ್ಲದೆ ಈಗ ಕೆರೆಯಿಂದ ಜಮೀನು ಇರೋರಿಗೆಲ್ಲ ಅಚ್ಚುಕಟ್ಟಾಗಿ ಎಲ್ಲ ಪ್ರತಿಯೊಬ್ಬರಿಗೂ ತೊಂದರೆ ಆಗ್ತಾ ಇದೆ ತುರ್ತು ಪರಿಸ್ಥಿತಿ ಒಳಗೆ ಇದಕ್ಕೇನ ಈ ತಡೆಗೋ ಮಣ್ಣು ಹಾಕ್ಬಿಟ್ಟು ಏನಾನ ಅರ್ಜೆಂಟ್ಗೆ ಏನಾನ ಮಾಡಿಬಿಟ್ಟು ನೀರು ಹಳ್ಳದೊಳಗೆ ಮಾಡಿಬಿಟ್ಟು ಎಲ್ಲರೂ ಬೆಳೆ ಕಡೋಕ್ಕೆ ಅನುಕೂಲ ಆಗ್ತದೆ ಇದೆ ನೀರು ಹಿಂಗೆ ಹಾಸು ಹೋಗ್ತಾಯಿದ್ರೆ ಏನು ಬೆಳೆಯೋಕ್ಕಾಗೋದು ಎಲ್ಲ ಜಮೀನೆಲ್ಲ ಪಾಳು ಬಿದ್ದು ಹೋಗ್ತವೆ ಅದರಿಂದ ಇದು ಈ ಕೆರೆ ಕೊಡಿ ನೀರು ಸೀದಾ ಈ ಹಳ್ಳದ ಹಳ್ಳದ ಗುಂಟ ಹೋಗಿ ಪೂರ್ಣಮುಖಿ ನದಿ ಸೇರ್ತಿದೆ ಇದರಿಂದ ಭಾಳ ಹಾನಿ ಆಗ್ತಾ ಇದೆ ಸಂಬಂಧಪಟ್ಟ ಅಧಿಕಾರಿಗಳು ಪಂಚಾಯತ್ ಇರಬಹುದು ಅಥವಾ ಕಂದಾಯ ಅಧಿಕಾರಿಗಳಾಗ್ಬೋದು ಇದಕ್ಕೆ ಕ್ರಮ ಕೈಗೊಂಡು ಬೇರೆ ಮನೆಗಳೆಲ್ಲ ತೆಗೆದುಬಿಟ್ಟು ತೆಗೆಸ್ಬಿಟ್ಟು ದೊಡ್ಡ ಪರಿಸ್ಥಿತಿಗಳು ನೀರು ಆ ಕಡೆಗೆ ಹೋದರೆ ರೈತರು ಬೆಳೆ ಕಣಕ್ಕೆ ನನಗೆ ತುಂಬ ಹಾನಿ ಆಗಿದೆ ಇದೆಲ್ಲ ಹಾನಿ ಆಗಿದ್ರೆ ಬೆಳೆ ಸದ್ಯ ಬೆಳೆ ಇದ್ದು ಎಲ್ಲ ಹಾನಿ ಆಗಿದೆ ಇದನ್ನ ಸರಿಪಡಿಸ್ಕೊಡ್ಬೇಕು ಅಂತೇಳಿ ಸರ್ಕಾರ ಯಾವ ಕೆರೆ ಇದು ಗೌರಗನಹಳ್ಳಿ ಕೆರೆ ನಿಮ್ಮ ಹೆಸರು ನಮ್ಮ ಹೆಸರು ಅಂಜನಮೂರ್ತಿ ಅಂತೇಳಿ ನಮ್ಮ ಜಮೀನಲ್ಲಿ ನನಗೆ ಹರ್ಕೊಂಡಿರೋದು ಯಾವತ್ತು ಹರ್ಕೊಂಡಿದ್ದು ಏನು ಇವತ್ತು ಹರ್ಕೊಂಡಿದ್ದೆ ನಮ್ಮ ಆರ್ತಿಯಿಂದ ಇದು ಮಷಣಕ್ಕೆ ದಾರಿ ಬೇರೆ ಇದ್ದು ಎಲ್ಲರಿಗೂ ಅನನುಕೂಲ ದನ ಕರ ಹಾಕೋಕೆ ಇರಲಿ ಮೇಯಕ್ಕಾಗ್ದಂಗೆ ಜಮೀನು ಜಮೀನೆಲ್ಲ ಕೊಚ್ಕೊಂಡೋಗಿ ಪ್ರತಿಯೊಬ್ಬರು ರೈತರು ಕೆರೆಯಿಂದ ಯಾರು ಬೆಳೆ ಬೆಳೆಯೋಕ್ಕಾಗಲ್ಲ ಗೌರಗನಹಳ್ಳಿ ಗ್ರಾಮದ ಸ್ಥಳೀಯ ಶಿವಶಂಕರ್ ಮಾತನಾಡಿ ವರುಣನ ಆರ್ಭಟದಿಂದ ರಾಜಕಾಲುವೆ ಶಿಥಿಲವಾಗಿ ಕೆರೆಯ ನೀರಿನಲ್ಲಿ ರೈತರ ಜಮೀನು ಮತ್ತು ಸ್ಮಶಾನ ಮುಳುಗಿದೆ ರೈತಾಪಿ ವರ್ಗ ಬಿತ್ತನೆ ಮಾಡಿದ್ದ ಬೆಳೆಯು ನೀರಿನಲ್ಲಿ ಮುಳುಗಿ ರೈತರಿಗೆ ಸಾಕಷ್ಟು ನಷ್ಟವಾಗಿದೆ ಅಧಿಕಾರಿ ವರ್ಗ ತಕ್ಷಣ ನಮ್ಮ ಗ್ರಾಮದ ರಾಜಕಾಲುವೆ ಮತ್ತು ಕೆರೆಯ ಏರಿಯ ರಕ್ಷಣೆ ಮಾಡಬೇಕಿದೆ ಎಂದು ಒತ್ತಾಯ ಮಾಡಿದರು ಹೇಳೋದೇನೆಂದ್ರೆ ನಮ್ಮೂರಿನ ಕೆರೆ ಸಿಕ್ಕಾಪಟ್ಟೆ ನೀರು ತುಂಬಿ ಈ ಕೆರೆಯಿಂದ ಇರ್ತಕ್ಕಂಥ ಹೊಲಗಳೆಲ್ಲ ಹಾಳಾಗಿವೆ ತುಂಬ ಜನ ಬೆಳೆಗಳನ್ನು ಇಟ್ಟು ಗದ್ದೆ ಎಲ್ಲ ಭತ್ತ ಬೆಳೆಯೋದಕ್ಕೆ ವ್ಯವಸ್ಥೆ ಮಾಡಿದರು ಅವರು ಈ ನದಿ ಕೋಡಿ ಬಿದ್ದಿರೋದ್ರಿಂದ ಈ ಕಟ್ಟೆ ಒಡ್ಕೊಂಡು ಹೋಗಿ ಎಲ್ಲ ಬೆಳೆನೂ ಹಾನಿ ಆಗಿದೆ ಆದ್ದರಿಂದ ರೈತರಿಗೆ ತುಂಬ ನಷ್ಟ ಆಗಿದೆ ದಯವಿಟ್ಟು ಈ ಸಂಬಂಧಪಟ್ಟ ಅಧಿಕಾರಿಗಳು ಯಾರಿರ್ಬೋದು ತಹಸೀಲ್ದಾರರು ಪಿ ಡಿ ಒ ಪಂಚಾಯತಿಯಿಂದ ಯಾರ್ಯಾರು ಇದ್ದಾರೆ ಅವರೆಲ್ಲ ನೋಡಿ ಅವರ ಗಮನದಲ್ಲಿ ತೆಗೆದುಕೊಂಡು ಈ ಕಟ್ಟೆನ ರೆಡಿ ಮಾಡಬೇಕು ಯಾಕಂದ್ರೆ ಇಲ್ಲಾಂದರೆ ರೈತರು ಸಿಕ್ಕಾಪಟ್ಟೆ ಹಾನಿ ಆಗಿದೆ ಅವರು ಸಾಲ ಮಾಡಿದಾರೋ ಮತ್ತೊಂದು ಮಾಡಿದಾರೋ ಗೊತ್ತಿಲ್ಲ ಅವರು ಬೆಳೆ ಹಚ್ಚಿ ಗದ್ದೆ ಪದ್ದೆ ಎಲ್ಲ ಹಾಳಾಗಿದೆ ಅವರು ಪಾಪ ಅವ್ರ ಕಷ್ಟ ತುಂಬ ಇದೆ ಅವ್ರಿಗೆ ಈ ಥರ ಹಾನಿ ಆಗಿದೆ ವರುಣನ ಆರ್ಭಟದಿಂದ ತುಂಬ ತೊಂದರೆ ಆಗಿದೆ ಯಾವಾಗಿದ್ದು ಮೊನ್ನೆ ಮಳೆಯಿಂದ ಎಷ್ಟು ದಿನ ಆಯಿತು 2 ದಿನ ಆಯಿತು ಎಷ್ಟು ಜನ ಎಷ್ಟು ಜನ ರೈತರು ಬರ್ತಾರೆ ಈ ಕಡೆ ಒಂದು 25 ಜನ ರೈತರು ಬರ್ತಾರೆ ಒಂದು 25-30 ಎಕರೆ ಹೊಲ ಹೋಗಿದೆ ಪೂರ್ತಿ ಹೊಲ ಎಲ್ಲ ನೀವು ಬೇಕಾದ್ರೆ ವಿಡಿಯೋ ಮಾಡಿ ಪೂರ್ತಿ ಬೆಳೆ ಎಲ್ಲ ಹಾಳಾಗ್ಬಿಟ್ಟಿದೆ ಎಲ್ಲ ತುಂಬ ಕಷ್ಟಪಡ್ತಿದ್ದಾರೆ ಇದು ಹೊರಗಡೆ ಇರೋದ್ರಿಂದ ಇದು ತುಂಬ
ತುಂಬಾ ಕಾಲದಿಂದ ಇತ್ತು. ಈ ಒಂದೇ ಸಲ ನೀರು ಯಥೇಚ್ಛವಾಗಿ ಜಾಸ್ತಿ ಆಗಿರೋದ್ರಿಂದ ರಾಜಕಾಲುವೆ ಇರೋದು. ಇದು ರಾಜಕಾಲುವೆ ತುಂಬಾ ದಿನ ಇದೆ, ಕ್ಲೀನೇ ಮಾಡಿಲ್ಲ, ಬಹಳ ದಿನಗಳಿಂದ ಕ್ಲೀನೇ ಮಾಡಿಲ್ಲ, ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗಿದೆ. ಹಂಗಾಗಿ ರಾಜಕಾಲುವೆನ ಕ್ಲೀನ್ ಮಾಡಿ ಇಲ್ಲಿ ಅಣೆಕಟ್ಟನ್ನ ವ್ಯವಸ್ಥೆ ಮಾಡಬೇಕು ಅಂತ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಈ ಮೂಲಕ ನಾವು ಕೇಳುತ್ತೇವೆ. ಇನ್ನು ಗೌರಗಾನಹಳ್ಳಿ ಕೆರೆಯ ಸಂರಕ್ಷಣೆ ಮತ್ತು ಅಭಿವೃದ್ಧಿಯಲ್ಲಿ ಸ್ಥಳೀಯ ಹುಲಿಕುಂಟೆ ಗ್ರಾಮ ಪಂಚಾಯಿತಿ ಸಂಪೂರ್ಣ ವಿಫಲವಾಗಿದೆ. ಕೆರೆಯ ಏರಿಯಾ ದುರಸ್ತಿ ಮತ್ತು ರಾಜಕಾಲುವೆ ಅಭಿವೃದ್ಧಿಗೆ ಗ್ರಾಮ ಪಂಚಾಯಿತಿಯಲ್ಲಿ ನರೇಗಾ ಅನುದಾನ ಲಭ್ಯವಿದೆ. ಕೊರಟಗೆರೆ ತಾಲೂಕು ಪಂಚಾಯಿತಿ ಇಒ ಮತ್ತು ಹುಲಿಕುಂಟೆ ಗ್ರಾಮ ಪಂಚಾಯಿತಿ ಪಿಡಿಒ ತಕ್ಷಣ ಸ್ಥಳಕ್ಕೆ ಭೇಟಿ ನೀಡಿ ಕೆರೆಯ ಸಮಗ್ರ ಅಭಿವೃದ್ಧಿಗೆ ಆದ್ಯತೆ ನೀಡಬೇಕಿದೆ. ಎನ್ ಮೂರ್ತಿ, ಅಮೋಕ್ ಟಿವಿ, ಕೊರಟಗೆರೆ.